ರೈಡ್ ಹೋಗಣ್ವಾ? ಬನ್ನಿ ಕೊಟ್ಟುಕೊಳ್ಳಿ. ಎರಡು ಚಕ್ರ ಹೋಗುತ್ತೆ ರೌಂಡ್ ಅಂಡ್ ರೌಂಡ್, ರೌಂಡ್ ಅಂಡ್ ರೌಂಡ್, ರೌಂಡ್ ಅಂಡ್ ರೌಂಡ್. ಎರಡು ಚಕ್ರ ಹೋಗುತ್ತೆ ರೌಂಡ್ ಅಂಡ್ ರೌಂಡ್. ಇದ್ದೆ ಊರ್ ಮಧ್ಯ ಎರಡು ಹಾರ್ನ್ ಮಧ್ಯೆ ಟೂಟ್ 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 ಟೂಟ್. ಎರಡು ಹಾರ್ನ್ ಮಧ್ಯೆ ಟೂಟ್ ಟೂಟ್ ಟೂಟ್. ಇದ್ದೆ ಊರ್ ಮಧ್ಯ. రెండు ఇంజి మద్దతే చాక్ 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 చాక్. రెండు ఇంజిన్ మద్దతే చాక్ చాక్ చాక్. ఇద్దే ఊర్ మధ్య. రెండు ಬೋಗಿ ಹೋಗುತ್ತೆ ಅಪ್ ಅಂಡ್ ಡೌನ್, ಅಪ್ ಅಂಡ್ ಡೌನ್, ಅಪ್ ಅಂಡ್ ಡೌನ್. రెండు ಬೋಗಿ ಹೋಗುತ್ತೆ ಅಪ್ ಅಂಡ್ ಡೌನ್. ಇದ್ದೇ ಊರ್ ಮಧ್ಯ. ಟ್ರೇನಲ್ಲಿ ಮಗು ಅನ್ನುತ್ತೆ ವಾವ್ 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 ವಾವ್. ಟ್ರೇನಲ್ಲಿ ಮಗು ಅನ್ನುತ್ತೆ ವಾವ್ ವಾವ್ ವಾವ್. ಇದ್ದೇ ಊರ್ ಮಧ್ಯ. ಟ್ರೇನಲ್ಲಿ ಅಮ್ಮ ಅಂತಾರೆ ಶುಶ್ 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 ಶುಶ್. ಟ್ರೇನಲ್ಲಿ ಅಮ್ಮ ಅಂತಾರೆ ಶುಶ್ ಶುಶ್ ಶುಶ್. ಇದ್ದೇ ಊರ್ ಮಧ್ಯ. ಟ್ರೇನಲ್ಲಿ ಜನರುತ್ತಾರೆ ಬೌನ್ಸ್ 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 ಬೌನ್ಸ್. ಟ್ರೇನಲ್ಲಿ ಜನರುತ್ತಾರೆ ಬೌನ್ಸ್ ಬೌನ್ಸ್ ಬೌನ್ಸ್. ಇದ್ದೇ ಊರ್ ಮಧ್ಯ. రెండు ಟ್ರ್ಯಾಕ್ ಆಗುತ್ತೆ ರಾಟಲ್ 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 ರಾಟಲ್. రెండు ಟ್ರ್ಯಾಕ್ ಆಗುತ್ತೆ ರಾಟಲ್ ರಾಟಲ್ ರಾಟಲ್. ಇದ್ದೇ ಊರ್ ಮಧ್ಯ. ಬಾತ್ ಟ್ರೈನ್ ಇಷ್ಟೇ ಆಯ್ತಾ? ಮತ್ತೆ ಬೇಗ ಬನ್ನಿ. ಹಾಯ್, ನಾನ್ ಬಾಬ್. ಬನ್ನಿ ನಾವು ಪ್ರಾಣಿಗಳ ಸೌಂಡ್ಸ್ ಗೆಲ್ಲೋಣ. ನಿಮ್ಗೆ ಕೆಲ್ಸದ ಬಾತುಕೋಳಿ ಕ್ವಾಕ್ ಕ್ವಾಕ್ ಕ್ವಾಕ್. ಕೆಲಸಕೋಳಿ ಬಾತುಕೋಳಿ ಕ್ವಾಕ್ ಕ್ವಾಕ್ ಕ್ವಾಕ್. ನಿಮ್ಗೆ ಕೆಲ್ಸದ ಕೋಲಿದು ಕ್ಲಾಕ್ ಕ್ಲಾಕ್ ಕ್ಲಾಕ್. ಕೆಲಸಕೋಳಿ ಕೋಲಿದು ಕ್ಲಾಕ್ ಕ್ಲಾಕ್ ಕ್ಲಾಕ್. ನಿಮ್ಗೆ ಕೆಲ್ಸದ ಕುದ್ರೆದು ನೇ ನೇ ನೇ. ಕೆಲಸಕೋಳಿ ಕುದ್ರೆದು ನೇ ನೇ ನೇ. ನಿಮ್ಗೆ ಕೆಲ್ಸದ ಹಸುದು ಮೂ ಮೂ ಮೂ. ಕೆಲಸಕೋಳಿ ಹಸುದು ಮೂ ಮೂ ಮೂ. ನಿಮ್ಗೆ ಕೆಲ್ಸದ ಹಂಡಿದು ಆಯಿಂಕ್ ಆಯಿಂಕ್ ಆಯಿಂಕ್. ಕೆಲಸಕೋಳಿ ಹಂಡಿದು ಆಯಿಂಕ್ ಆಯಿಂಕ್ ಆಯಿಂಕ್. ನಿಮ್ಗೆ ಕೆಲ್ಸದ ಕುರಿದು ಬಾ ಬಾ ಬಾ. ಕೆಲಸಕೋಳಿ ಕುರಿದು ಬಾ ಬಾ ಬಾ. ನಿಮ್ಗೆ ಕೆಲ್ಸದ ನಾಯಿದು ವುಫ್ ವುಫ್ ವುಫ್. ಕೆಲಸಕೋಳಿ ನಾಯಿದು ವುಫ್ ವುಫ್ ವುಫ್. ನಿಮ್ಗೆ ಕೆಲ್ಸದ ಬೆಕ್ಕಿಂದು ಮ್ಯಾವ್ ಮ್ಯಾವ್ ಮ್ಯಾವ್. ಕೆಲಸಕೋಳಿ ಬೆಕ್ಕಿಂದು ಮ್ಯಾವ್ ಮ್ಯಾವ್ ಮ್ಯಾವ್. ನಿಮ್ಗೆ ಕೆಲ್ಸದ ಕುಟ್ಟಿಗಲ್ದು ಚಾಟ್ರ್ ಚಾಟ್ರ್ ಚಾಟ್ರ್. ಕೆಲಸಕೋಳಿ ಕುಟ್ಟಿಗಲ್ದು ಚಾಟ್ರ್ ಚಾಟ್ರ್ ಚಾಟ್ರ್. ನಿಮ್ಗೆ ಕೆಲ್ಸದ ಸಿಂಹದು ರೋಲ್ ರೋಲ್ ರೋಲ್. ಕೆಲಸಕೋಳಿ ಸಿಂಹದು ರೋಲ್ ರೋಲ್ ರೋಲ್. ನಿಮ್ಗೆ ಕೆಲ್ಸದ ಗುಬ್ಬೆಗಾಲ್ದು ಹುಟ್ ಹುಟ್ ಹುಟ್. ಕೆಲಸಕೋಳಿ ಗುಬ್ಬೆಗಾಲ್ದು ಹುಟ್ ಹುಟ್ ಹುಟ್. ನಿಮ್ಗೆ ಕೆಲ್ಸದ ಕಪ್ಪೆಗಾಲ್ದು ರಿವೆಟ್ ರಿವೆಟ್ ರಿವೆಟ್. ಕೆಲಸಕೋಳಿ ಕಪ್ಪೆಗಾಲ್ದು ರಿವೆಟ್ ರಿವೆಟ್ ರಿವೆಟ್. ನಿಮ್ಗೆ ಕೆಲ್ಸದ ಹಾವೆಂದು ಹಿಸ್ ಹಿಸ್ ಹಿಸ್. ಕೆಲಸಕೋಳಿ ಹಾವೆಂದು ಹಿಸ್ ಹಿಸ್ ಹಿಸ್. ನಿಮ್ಗೆ ಕೆಲ್ಸದ ಫ್ಲೈಸ್ಗಾಲ್ದು ಬಸ್ ಬಸ್ ಬಸ್. ಕೆಲಸಕೋಳಿ ಫ್ಲೈಸ್ಗಾಲ್ದು ಬಸ್ ಬಸ್ ಬಸ್.
ಕೆಲ್ಸದ ಕಾಟೆಗಾಲ್ದು ಹೀ ಹಾ ಹಾ ಕೆಲಸಕೋಲಿ ಕಾಟೆಗಾಲ್ದು ಹೀ ಹಾ ಹಾ ನಿಮ್ಗೆ ಕೆಲ್ಸದ ಹಿಬದುಗಾಲ್ದು ಗೋಬಲ್ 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 ಕೆಲಸಕೋಲಿ ಹಿಬದುಗಾಲ್ದು ಗೋಬಲ್ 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 ಇದನ್ನ ಎಂಜಾಯ್ ಮಾಡಿದ್ರಾ? ಮಾಡೆ ಯಾವಾಗ ಬೇಕಾದ್ರೂ ಬನ್ನಿ. ನಾವೆಲ್ಲರೂ ನಂಬರ್ ಕೌಂಟಿಂಗ್ ರೈಡ್ಗೆ ಹೋಗೋಣ ಬಾಬ್ ದ ಟ್ರೈನ್ ಜೊತೆಲಿ. ಸಾರಿ, ಎಲ್ಲರೂ ಬನ್ನಿ. ಒಂದು ಚಿಕ್ಕ ಬದುಕೋಲಿ ಕ್ವಾಕ್ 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 ಕ್ವಾಕ್. ಒಂದು ಚಿಕ್ಕ ಬದುಕೋಲಿ. ಎರಡು ಕೆಂಪು ಬಾಲ್ಗಳು ಬೌನ್ಸ್ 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 ಬೌನ್ಸ್. ಎರಡು ಕೆಂಪು ಬಾಲ್ಗಳು. ಮೂರು ಹಾಲೆ ಕ್ಲಾಕ್ಸ್ ಟಿಕ್ ಟಾಕ್ ಟಿಕ್ ಟಿಕ್ ಟಾಕ್ ಟಿಕ್. ಮೂರು ಹಾಲೆ ಕ್ಲಾಕ್ಸ್. ನಾಲ್ಕು ಡಿಡ್ಡ ಬೆಲ್ಗಳು ಡಿಂಗ್ ಡಾಂಗ್ ಡಿಂಗ್ ಡಿಂಗ್ ಡಾಂಗ್ ಡಿಂಗ್. ನಾಲ್ಕು ಡಿಡ್ಡ ಬೆಲ್ಗಳು. ಐದು ಹೊಸ ಕಾರ್ಗಳು ಬೀಪ್ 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 ಬೀಪ್. ಐದು ಹೊಸ ಕಾರ್ಗಳು. ಆರು ಎದುರ ಮಾರ್ಗಗಳು ಸ್ವಿಶ್ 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 ಸ್ವಿಶ್. ಆರು ಎದುರ ಮಾರ್ಗಗಳು. ಎಲ್ಲು ನಾತಿ ನಾಯಿಗಳು ವುಫ್ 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 ವುಫ್. ಎಲ್ಲು ನಾತಿ ನಾಯಿಗಳು. ಎಂಟು ಸರಡು ಡ್ರಮ್ಗಳು ಬ್ಯಾಂಗ್ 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 ಬ್ಯಾಂಗ್. ಎಂಟು ಸರಡು ಡ್ರಮ್ಗಳು. ಒಂಬತ್ತು ರಿಂಗಿಂಗ್ ಫೋನ್ಸ್ ಟ್ರಿಂಗ್ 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 ಟ್ರಿಂಗ್. 9 ರಿಂಗಿಂಗ್ ಫೋನ್ಸ್. 10 ಚನ್ಮದ ಬೆಲೂನ್ಗಳು ಪಾಪ್ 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 ಪಾಪ್. 10 ಚನ್ಮದ ಬೆಲೂನ್ಗಳು. ಮಜವಾಗಿತ್ತು ಅಲ್ವಾ? ಬನ್ನಿ ಇನ್ನೊಂದ್ಸಲ ಎಲ್ಲೋಣ. ಒಂದು ಚಿಕ್ಕ ಬದುಕೋಲಿ ಕ್ವಾಕ್ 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 ಕ್ವಾಕ್. ಒಂದು ಚಿಕ್ಕ ಬದುಕೋಲಿ. ಎರಡು ಕೆಂಪು ಬಾಲ್ಗಳು ಬೌನ್ಸ್ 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 ಬೌನ್ಸ್. ಎರಡು ಕೆಂಪು ಬಾಲ್ಗಳು. ಮೂರು ಹಾಲೆ ಕ್ಲಾಕ್ಸ್ ಟಿಕ್ ಟಾಕ್ ಟಿಕ್ ಟಿಕ್ ಟಾಕ್ ಟಿಕ್. ಮೂರು ಹಾಲೆ ಕ್ಲಾಕ್ಸ್. ನಾಲ್ಕು ಡಿಡ್ಡ ಬೆಲ್ಗಳು ಡಿಂಗ್ ಡಾಂಗ್ ಡಿಂಗ್ ಡಿಂಗ್ ಡಾಂಗ್ ಡಿಂಗ್. 4 ಡಿಡ್ಡ ಬೆಲ್ಗಳು. ಐದು ಹೊಸ ಕಾರ್ಗಳು ಬೀಪ್ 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 ಬೀಪ್. 5 ಹೊಸ ಕಾರ್ಗಳು. ಆರು ಎದುರ ಮಾರ್ಗಗಳು ಸ್ವಿಶ್ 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 ಸ್ವಿಶ್. 6 ಎದುರ ಮಾರ್ಗಗಳು. ಎಲ್ಲು ನಾತಿ ನಾಯಿಗಳು ವುಫ್ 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 ವುಫ್. ಎಲ್ಲು ನಾತಿ ನಾಯಿಗಳು. ಎಂಟು ಸರಡು ಡ್ರಮ್ಗಳು ಬ್ಯಾಂಗ್ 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 ಬ್ಯಾಂಗ್. 8 ಸರಡು ಡ್ರಮ್ಗಳು. 9 ರಿಂಗಿಂಗ್ ಫೋನ್ಸ್ ಟ್ರಿಂಗ್ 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 ಟ್ರಿಂಗ್. 9 ರಿಂಗಿಂಗ್ ಫೋನ್ಸ್. 10 ಚನ್ಮದ ಬೆಲೂನ್ಗಳು ಪಾಪ್ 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 ಪಾಪ್. 10 ಚನ್ಮದ ಬೆಲೂನ್ಗಳು. ಸಾಗತಾಗಿತ್ತು. ನೀವು ಯಾವಾಗಾದ್ರೂ ನಮ್ಮ ಕೌಂಟಿಂಗ್ ರೈಡ್ಗೆ ಬನ್ನಿ ಬಾಬ್ ದ ಟ್ರೈನ್ ಜೊತೆಲಿ. ಹಲೋ, ನಾನ್ ಬಾಬ್ ದ ಟ್ರೈನ್. ನೀವು ನನ್ನ ಜೊತೆ ಸ್ಪೇಸ್ ಅಡ್ವೆಂಚರ್ ಬಾರ್ತೀರಾ? ಹೋಗೋಣ ಬನ್ನಿ ಪ್ಲಾನೆಟ್ಸ್ ರೈಡ್. ಬಾಬ್ ಅಲಿಯ ಕಡ್ತಾನೆ ಗೈಡ್. ಅದ ಮಾತೆ ಮಾಜ ಇರುತ್ತೆ ಆ ಸ್ಪೇಸ್ ಟ್ರೈನ್ ಅಲ್ಲಿ. ಹೋಗೋಣ ಬನ್ನಿ ಪ್ಲಾನೆಟ್ಸ್ ರೈಡ್. ಬಾಬ್ ಅಲಿಯ ಕಡ್ತಾನೆ ಗೈಡ್. ಅದ ಮಾತೆ ಮಾಜ ಇರುತ್ತೆ ಆ ಸ್ಪೇಸ್ ಟ್ರೈನ್ ಅಲ್ಲಿ. ಮೆರ್ಕ್ಯೂರಿ ಕನ್ಸ್ತಿದ್ಯಾ
ಸೂರ್ಯಂಗೆ ತುಂಬ ಕ್ಲೋಸ್ ಇದೆ ಅಲ್ಲಿ ಬೇಸಿ ಇಲ್ವಾ ಸೋದಾಗ ನಮ್ಗೆ ಇಷ್ಟ ನನ್ ಜೊತೆ ಸೇಫ್ ಇರ್ತೀರಾ ತುಂಬಾ ಹತ್ರ ಹೋಗ್ಬಿಡ್ಬೇಡ ಎಲ್ಲಿ ಕೊಡ್ತಾನ್ ಹೋಗನ ತಲೆಯಿಂದ ಕಾಲವರೆಗೂ ಅಲ್ಲಿ ನೋಡಿ ವೀನಸ್ನ ಮುಚ್ಚಿದೆ ಮೊದಲಲ್ಲಿ ಒಳಗೆ ಯಾರಾದ್ರೂ ಇದ್ದೀರಾ ಒಂದ್ಸಾಲ ಕೂಗಿ ನೋಡೋಣ ಹಲೋ ಯಾರಾದ್ರೂ ಇದ್ದೀರಾ ಹತ್ತರನೇ ಶೇಪ್ ಇದ್ದೆ ಬಟ್ ಯಾರು ವಾಸವಾಗಿಲ್ಲ ಬನ್ನಿ ಇನ್ನು ಮುಂದೆ ಹೋಗೋಣ ಎ ಪ್ಲಾನ್ ಇಸ್ ರೈಟ್ ಅಲ್ಲಿ ಈ ಸುಂದರ ನೀಲಿ ವಸ್ತು ಏನು ಅಡು ನಾಮ ಅರ್ಧ ಆಡು ಗೊತ್ತು ನಾವು ನೋಡ್ತಿದ್ದೇವೆ ಸೀಸನ್ನು ಮತ್ತು ಲ್ಯಾಂಡ್ಸ್ ಮತ್ತು ಸ್ನೋ ಅನ್ನು ಇಲ್ಲಿ ಬಾಲ್ಬಹುದು ಉಸಿರಾಡಲು ಗಾಳಿ ಇದ್ದೆ ತುಂಬಾ ಬಿಸಿ ಇಲ್ಲ ತುಂಬಾ ತಣ್ಣಗೂ ಇಲ್ಲ ಮುಂದೆ ಈ ನೀದೆ ಅದು ರೆಡ್ ಪ್ಲಾನೆಟ್ ಹತ್ರದಿಂದ ನೋಡನ್ನ ತುಂಬಾ ಚೆನ್ನಾಗಿದೆ ಇದು ನಲ್ಕಾನೆ ಪ್ಲಾನೆಟ್ ನಮ್ದು ಗಾಡ್ ಮೇಲೆ ಬರುತ್ತೆ ಇನ್ ಕಾರಿತಾರೆ ಗೊತ್ತಾ ಇದರ ಹೆಸರು ಮಾರ್ಸ್ ಜುಪಿಟರ್ಗೆ ಬಂದಿದ್ದೇವಿ ತುಂಬಾ ದೊಡ್ಡದಾಗಿದೆ ಇಲ್ಲದಾಕು ದೊಡ್ಡದಿದ್ದು 1000 ಅದ್ಗಲ್ ಅಷ್ಟು ದೊಡ್ಡ ಕೆಂಪು ಸ್ಪಾಟ್ ಇದ್ದೆ ತುಂಬಾ ಮೂನ್ಸ್ ಇದ್ದೆ ಮುಂದೆ ಹೋಗನ್ವಾ ಪ್ಲಾನೆಟ್ಸ್ ತೂನೆ ಹಾಡಿ ಹೋಗೋಣ ಬನ್ನಿ ಪ್ಲಾನೆಟ್ಸ್ ರೈಡ್ ಬಾಬ್ ಅಲಿಯ ಕಡ್ತಾನೆ ಗೈಡ್ ಅದ ಮಾತೆ ಮಾಜ ಇರುತ್ತೆ ಆ ಸ್ಪೇಸ್ ಟ್ರೈನ್ ಅಲ್ಲಿ ಎಷ್ಟು ಚೆನ್ನಾಗಿದೆ ರಿಂಗ್ ರೌಂಡ್ ಆಗಿದೆ ಇದರ ಹೆಸರು ಸ್ಯಾಟರ್ನ್ ಸುತ್ತ ರೌಂಡ್ ಹೋಗೋಣ ಇಷ್ಟೊಂದು ರಿಂಗಾಲು ಇದೆ ಕ್ರಿಸ್ಟಲೈಸ್ ಅಲ್ಲಿ ಮಾದಿರೋಡು ಎಲ್ಲಿ ಬಾಲು ತರ ಇರ್ಬಿಕೆಟ್ಟು ಅದು ಎಷ್ಟು ಚೆನ್ನಾಗಿರೋಡಲ್ವಾ ಯುರೇನಸ್ ಮುಂದೆ ಗ್ರೀನ್ ಬ್ಲೂ ಕಾಂತಿ ಇದೆ ಒಳಗೆ ನೋದಕ್ ಆಗುತ್ತಿಲ್ಲ ಈ ಗ್ಯಾಸ್ ಕಾರಣ ಹಲೋ ಒಳಗೆ ಏನ್ ಬಚ್ಚತಿದೀಯಾ ನೆಪ್ಟ್ಯೂನ್ ಮುಂದೆ ಇದ್ದೆ ಒಳ್ಳೆ ನೀಲಿ ಇದ್ದೆ ಅಜಾಯಿಂಟ್ ಅಂತ ಕಾರಿತಾರೆ ಸ್ವಲ್ಪ ನೀರು ಇದ್ದೆ ಎಲ್ಲ ಪ್ಲಾನೆಟ್ಸ್ ನೋಡಿದ್ರಿ ಆದ್ರೆ ಇನ್ನು ಸ್ವಲ್ಪ ಇದೆ ಅಲ್ಲಿ ನೋಡಕ್ಕೆ ನೆಕ್ಸ್ಟ್ ಟೈಮ್ ಎಲ್ಲ ನೋಡಣ್ಣ ಹೋಗೋಣ ಬನ್ನಿ ಪ್ಲಾನೆಟ್ಸ್ ರೈಡ್ ಬಾಬ್ ಅಲಿಯ ಕಡ್ತಾನೆ ಗೈಡ್ ಅದ ಮಾತೆ ಮಾಜ ಇರುತ್ತೆ ಆ ಸ್ಪೇಸ್ ಟ್ರೈನ್ ಅಲ್ಲಿ ನಿಮ್ಗೆ ಪ್ಲಾನೆಟ್ಸ್ ರೈಡ್ ಅಲ್ಲಿ ಮಜಾ ಬಂತು ಅನ್ಕೊಂಡಿರಿ ನೆಕ್ಸ್ಟ್ ಟೈಮ್ ನೋಡೋಣ ಬಾಬ್ ದ ಟ್ರೈನ್ ಜೊತೆ ನಿಮ್ಗೆ ಪ್ರಾಣಿಗಳ ABC ಸಾಂಗ್ ಗೊತ್ತಾ ಬನ್ನಿ ಅದನ್ನ ಬಾಬ್ ದ ಟ್ರೈನ್ ಜೊತೆಲಿ A alligator ದೊಡ್ಡದಾಗಿ ಹಸಿರಾಗಿದ್ದಾನೆ B a butterfly ಮಹಾರಾಣಿ ಅಂದವಾಗಿದ್ದಾಳೆ C a caterpillar ಅಯ್ಯೋ ಮೆಲ್ಲನೆ ಹೋಗ್ತಾನೆ D a dog ನೋಡಿಪ ಮೇಲೆ ಹಾಪ್ ಮಾಡ್ತಾನೆ E an elephant if not wrong udvagi ide F a frog if not nalige ishtu udda ide G giraffe ನನಗೆ ಅರ್ಧಾನೆ ಕಲ್ಸ್ತಾನೆ H
A hippopotamus ಇವ್ಳು ನೆರಳಿ ಇದೆ ದಿನ ಮಲ್ಗಿರ್ತಾಳೆ. I, an iguana. Sana dinosaur tara kanstale. J, a jaguar. Ivna mele savira spot galive. K, a kangaroo. No the avlu hop madodu. L, a lion. Ivno kadina raja anskotane. M, a monkey. Ivnige mara tumba ishta alva. N, a newt. Jopana ivlu sneeze martale. O, an octopus. Ivlige tumba kaigali de. P, a penguin. Funny agi naartinalva. Q, a quail. Avlu mottigala kuttidale. R, a rhinoceros. A komminda jopanavagi irbeku. S, a starfish. Ivlu seenali matra siktale. D, a tiger. Ivnige neede baartide ansutte. U, a urial. Ivna kombu kansale yutte. V, a vulture. Akashadali mele hartale. W, a walrus. Ivna halu hege biletu. X, an X-ray fish. Idna dati notbodu. Y, a yak. Tumba chali yaktirbeku. Z, a zebra. Gere yaldiro kudre tara kanstane. Idu ಪ್ರಾಣಿಗಳ ABC ಸಾಂಗ್ ಚೆನ್ನಾಗಿತ್ತಾ? ಹಾಗಿದ್ರೆ ಮಾತೆ ಬನ್ನಿ ಬಾಬ್ ದ ಟ್ರೈನ್ ಜೊತೆ. ಹಲೋ ಮಕ್ಳ, ನೀವೆಲ್ಲ ಒಂದು ಕಲರ್ಸ್ ರೈಡ್ ತಗೋತೀರಾ? ಹಾಗಾದ್ರೆ ಬನ್ನಿ. ಹಲ್ದಿ ನಂಗೆ ಸೂರ್ಯ ಇಷ್ಟ. ಹಲ್ದಿ ನಂಗೆ ಸೂರ್ಯ ಇಷ್ಟ. ನೇರಳೆ ನಂಗೆ ದ್ರಾಕ್ಷಿ ಇಷ್ಟ. ನೇರಳೆ ನಂಗೆ ದ್ರಾಕ್ಷಿ ಇಷ್ಟ. ನೀಲಿ ಆಕಾಶ ನಂಗೆ ಇಷ್ಟ. ನೀಲಿ ಆಕಾಶ ನಂಗೆ ಇಷ್ಟ. ಬೀಲಿ ನಂಗೆ ಮೋಡ ಇಷ್ಟ. ಬೀಲಿ ನಂಗೆ ಮೋಡ ಇಷ್ಟ. ಬನ್ನಿ ಎಲ್ಲರೂ ಕಲರ್ಸ್ ಟ್ರೈನ್ ಹತ್ತಿ. ಬನ್ನಿ ಕಲರ್ಸ್ ನೋಡಿ ಬ್ರೈಟ್. ಬನ್ನಿ ಎಲ್ಲರೂ ಕಲರ್ಸ್ ಟ್ರೈನ್ ಹತ್ತಿ ಮತ್ತೆ ಕಲರ್ಸ್ ರೈಡ್ ತಗೊಳ್ಳಿ. ಹಸಿರು ಆ ಮರ ನೋಡಿ. ಹಸಿರು ಆ ಮರ ನೋಡಿ. ಕೆಂಪು ಆ ಹೂ ನೋಡಿ.
ಕೆಂಪು ಆಹು ನೋಡಿ ಕೆತ್ತಲೆ ಕೆತ್ತಲೆ ಆ ಮನೆ ನೋಡಿ ಕೆತ್ತಲೆ ಕೆತ್ತಲೆ ಆ ಮನೆ ನೋಡಿ ಗುಲಾಬಿ ಗುಲಾಬಿ ಆ ಬಾಗಿಲ್ ನೋಡಿ ಗುಲಾಬಿ ಗುಲಾಬಿ ಆ ಬಾಗಿಲ್ ನೋಡಿ ಬನ್ನಿ ಎಲ್ಲರೂ ಕಲರ್ಸ್ ಟ್ರೈನ್ ಹತ್ತಿ ಬನ್ನಿ ಕಲರ್ಸ್ ನೋಡಿ ಬ್ರೈಟ್ ಬನ್ನಿ ಎಲ್ಲರೂ ಕಲರ್ಸ್ ಟ್ರೈನ್ ಹತ್ತಿ ಮತ್ತೆ ಕಲರ್ಸ್ ರೈಡ್ ತಗೊಳ್ಳಿ ನೀವೆಲ್ಲರೂ ಕಲರ್ಸ್ ರೈಡ್ ನ ಎಂಜಾಯ್ ಮಾಡ್ತೀರಾ ಅನ್ಕೊಂತೀನಿ ಮತ್ತೆ ಸಿಗೋಣ ಎಲ್ಲೋ ಎಲ್ಲರಿಗೂ ಅಂತ ಸುಂದರವಾದ ದಿನ ಬನ್ನಿ ಫಾರ್ಮ್ಗೆ ಹೋಗೋಣ ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಫಾರ್ಮಲ್ಲಿ ಡಕ್ಸ್ ನ ನೋಡ್ದ E-I-E-I-O ಸ್ವಲ್ಪ ಕ್ವಾಕ್ ಕ್ವಾಕ್ ಎಲಿ ಸ್ವಲ್ಪ ಕ್ವಾಕ್ ಕ್ವಾಕ್ ಎಲಿ ಎಲಿ ಕ್ವಾಕ್ ಎಲ್ಲಗದೆ ಕ್ವಾಕ್ ಕ್ವಾಕ್ ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಫಾರ್ಮಲ್ಲಿ ಕುದುರೆ ನೋಡ್ದ E-I-E-I-O ಸ್ವಲ್ಪ ನೆನೆ ಅಲಿ ಸ್ವಲ್ಪ ನೆನೆ ಅಲಿ ಅಲಿ ನೆನೆ ಅಲಿ ನೆನೆ ಎಲ್ಲ ಕದೆ ನೆನೆ ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಫಾರ್ಮಲ್ಲಿ ಹಸು ನೋಡ್ದ E-I-E-I-O ಸ್ವಲ್ಪ ಮೂ ಮೂ ಅಲಿ ಸ್ವಲ್ಪ ಮೂ ಮೂ ಅಲಿ ಅಲಿ ಮೂ ಎಲ್ಲಗದೆ ಮೂ ಮೂ ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಫಾರ್ಮಲ್ಲಿ ಹಂಡಿ ನೋಡ್ದ E-I-E-I-O ಸ್ವಲ್ಪ ನಾಯ್ಕ್ ನಾಯ್ಕ್ ಅಲಿ ಸ್ವಲ್ಪ ನಾಯ್ಕ್ ನಾಯ್ಕ್ ಅಲಿ ನಾಯ್ಕ್ ಎಲ್ಲಗದೆ ನಾಯ್ಕ್ ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಫಾರ್ಮಲ್ಲಿ ಕೋಳಿ ನೋಡ್ದ E-I-E-I-O ಸ್ವಲ್ಪ ಕ್ಲಾಕ್ ಕ್ಲಾಕ್ ಅಲಿ ಸ್ವಲ್ಪ ಕ್ಲಾಕ್ ಕ್ಲಾಕ್ ಅಲಿ ಕ್ಲಾಕ್ ಎಲ್ಲಗದೆ ಕ್ಲಾಕ್ ಕ್ಲಾಕ್ ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಫಾರ್ಮಲ್ಲಿ ಕೂಲಿ ನೋಡ್ದ E-I-E-I-O ಸ್ವಲ್ಪ ಬಾ ಅಲಿ ಸ್ವಲ್ಪ ಬಾ ಅಲಿ ಬಾ ಎಲ್ಲಗದೆ ಬಾ ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಫಾರ್ಮಲ್ಲಿ ನಾಯಿ ನೋಡ್ದ E-I-E-I-O ಸ್ವಲ್ಪ ಬಾವ್ ಅಲಿ ಸ್ವಲ್ಪ ಬಾವ್ ಅಲಿ ಬಾವ್ ಎಲ್ಲಗದೆ ಬಾವ್ ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಫಾರ್ಮಲ್ಲಿ ಬೆಕ್ಕು ನೋಡ್ದ E-I-E-I-O ಸ್ವಲ್ಪ ಮ್ಯೂ ಅಲಿ ಸ್ವಲ್ಪ ಮ್ಯೂ ಅಲಿ ಮ್ಯೂ ಎಲ್ಲಗದೆ ಮ್ಯೂ ಬಾಬ್ ದ ಟ್ರೈನ್ ಫಾರ್ಮ್ಗೆ ಹೋದ E-I-E-I-O ಬಾಯ್ ಮಕ್ಳ ಎಂಜಾಯ್ ಮಾಡ್ತೀರಾ ಅನ್ಕೊಂತೀನಿ ಹಾಯ್ ಮಕ್ಳ ನಾನು ಬಾಬ್ ಇವತ್ತು ನಾವು ಆಲ್ಫಾಬೆಟ್ಸ್ ಕಲಿತಿದ್ದೇವೆ ಎ ನಾವು ಹುಡುಕ್ಬೇಕಾಗಿರೋ ಮೊದಲೈನ ಲೆಟರ್ ಬನ್ನಿ ಎನ ಹುಡುಕೋಣ ಮಕ್ಳ ನಿಮ್ಗೆ ಎ ಕಾಣಿಸ್ತಿದೀಯಾ ಅವನು ಲ್ಯಾಂಪ್ ಪೋಸ್ಟ್ ಹಿಂದೆ ಬಚ್ಚಿತ್ಕೊಂಡಿದ್ದಾನೆ ಹಾಯ್ ಬಾಬ್ ಏಯ್ ನೀನ್ ನನ್ ಜೊತೆ ಬರ್ತೀಯಾ ಎಸ್ ಬಾಬ್ ನೀನಲ್ಲಿ ಏನ್ ಮಾಡ್ತಿದ್ಯಾ ಬಿ
ನಾನಿನ್ನ ಹುಡುತಿಂದೆ, ನೀನ್ ನೋಡಿದ್ರೆ ಇಲ್ಲೇ ಇದೆಯಾ? ನೋಡಿ ಮಕ್ಳ, ಸಿ ಅಲ್ದಿದ್ದಾನೆ, ಅವನೆಲ್ಲೋ ಹೋಗ್ತಿದ್ದಾನೆ ಅನ್ಸತ್ತೆ. ಹಾಯ್ ಬಾಬ್. ಹಾಯ್ ಸಿ, ಎಲ್ ಹೋಗ್ತಿದೀಯಾ? ನಾನು ಪಾರ್ಕ್ಗೆ ಹೋಗ್ತಿದ್ದೀನಿ. ನೀನ್ ನಮ್ ಜೊತೆ ಬಾ. ಡಿ, ನೀನ್ ಮರದ ಹಿಂದೆ ಏನ್ ಮಾತಾಡ್ತೀಯಾ? ನಾನು ಕಣ್ಣು ಮುಚ್ಚಲೆ ಆಡ್ತಿದ್ದೀನಿ. ನೀನ್ ನಮ್ ಜೊತೆ ಫನ್ ರೈಡ್ಗೆ ಬರ್ತೀಯಾ? ಹಾಯ್ ಇ, ನೀನ್ ಹೆಂಗಿದೀಯಾ? ನೀನ್ ನಮ್ ಜೊತೆ ಬರ್ತೀಯಾ? ಹಾಯ್ ಬಾಬ್, ನಾನ್ ಚೆನ್ನಾಗಿದ್ದೀನಿ. ನಾನ್ ನಿನ್ ಜೊತೆ ಬರ್ತೀನಿ. ಮಕ್ಳ, ಏನಾಡು? ಓ ಅಯ್ಯೋ ದೇವ್ರೆ, ಅದು ಎಫ್. ಹಾಯ್ ಬಾಬ್. ಹಾಯ್ ಜಿ, ಎಲ್ಲಿ ಹೋಗ್ತಿದ್ದೀಯಾ? ನಾನು ಎಚ್ ನ ಮೀಟ್ ಮಾಡಕ್ಕೆ ಹೋಗ್ತಿದ್ದೀನಿ, ನೀವು ಬನ್ನಿ. ಹಾಯ್ ಎಚ್. ಹಾಯ್ ಬಾಬ್. ಜಿ ಬಾಬ್ ಜೊತೆ ಹೋಗೋಣ. ಯೆಸ್. ಮಕ್ಳ, ನೆಕ್ಸ್ಟ್ ಲೆಟರ್ ಗಾಡು INJ. ನಾವು ಬಸ್ಗೆ ಕೇತಿದ್ರಿ, ಅದು ನಮ್ನ ಬೋಟಿಂಗ್ ಐಲ್ಯಾಂಡ್ಗೆ ಕಾಕೋಲ್ ಹೋಗುತ್ತೆ. ನಾನು ಬೋಟಿಂಗ್ ಐಲ್ಯಾಂಡ್ಗೆ ಹೋಗ್ತಿದ್ದೀನಿ, ನೀವೇಂದ್ರೆ ನನ್ ಜೊತೆನೆ ಬನ್ನಿ. ಮಕ್ಳ, ಕೇನ ನೋಡಿ, ಅವನು ಸ್ವಿಂಗ್ ಮೇಲೆ ಇದ್ದಾನೆ. ಬಾಬ್, ನಾನು ನನ್ ಫ್ರೆಂಡ್ಸ್ ಐ ಮತ್ತೆ ಜೆ ಜೊತೆ ಬರ್ಲಾ? ಎಸ್, ನನಗೆ ತಂದಿರಿ, ನಾನು ಬರ್ತೀನಿ. ಹಾಯ್ ಎಮ್, ಏನ್ ಮಾಡ್ತಿದೀಯಾ? ಹಾಯ್ ಬಾಬ್, ನಾ ಮನೆಗೆ ಹೋಗ್ತಿದ್ದೀನಿ, ನೀನು ನಮ್ ಜೊತೆ ಬಾ. ಎಸ್. ಹಾಯ್ ಎನ್. ಹಾಯ್ ಓ. ಹಾಯ್ ಬಾಬ್. ಹಾಯ್ ಬಾಬ್. ಹಾಯ್ ಪಿ. ಕ್ಯೂ ಎಲ್ಲಿದ್ದಾನೆ? ಹಾಯ್ ಬಾಬ್, ನಾನು ಕ್ಯೂನ ಹುಡುಕ್ತಾ ಇದ್ದೀನಿ, ನೀನ್ ನಂಗೆ ಹೆಲ್ಪ್ ಮಾಡುತ್ತೀಯಾ? ಅಲ್ಲಿದ್ದಾನೆ ನೋಡು, ಆ ಮನೆ ಹಿಂದೆ ಬಚ್ಚತ್ಕೊಂಡಿದ್ದಾನೆ. ನೋಡಿ ಮಕ್ಳ, ಎಸ್ ಅಲ್ಲಿದ್ದಾನೆ. ಹಾಯ್ ಬಾಬ್, ನಾನ್ ಆರ್ಗೆ ಕೇಳ್ತಿದ್ದೀನಿ. ಹಾಯ್ ಬಾಬ್. ಹಾಯ್ ಟಿ, ನೀನ್ ಎಲ್ಲಿಗಾದ್ರೂ ಹೋಗ್ತಿದೀಯಾ? ಹಾಯ್ ಬಾಬ್, ನಾನು ಯು ಮತ್ತೆ ವಿನ ಮೀಟ್ ಮಾಡಕ್ಕೆ ಸಿಟಿಗೆ ಹೋಗ್ತಿದ್ದೀನಿ. ಬಾಯ್, ಎಲ್ಲರೂ UN-V ಒಟ್ಟಿಗೆ ಹೋಗೋಣ. ಹಾಯ್ UN-V, ನನ್ ಜೊತೆ W ನ ಮೀಟ್ ಮಾಡಕ್ಕೆ ಬರ್ತೀಯಾ? ಎಸ್, ನಾವು W ನ ಮೀಟ್ ಮಾಡಕ್ಕೆ ಹೋಗ್ತಿದ್ದೀನಿ, ಎಲ್ಲರೂ ಒಟ್ಟಿಗೆ ಹೋಗೋಣ. ಹಾಯ್ W. ಹಾಯ್ ಬಾಬ್, ನಾನ್ ನನ್ನ ಫ್ರೆಂಡ್ಸ್ TVU ಗೆ ಕೇಳ್ತಿದ್ದೀನಿ, ನೀನವರನ್ನ ನೋಡಿದೀಯಾ? ಎಸ್, ಅವರು ನಮ್ ಜೊತೆನೇ ಇದ್ದಾರೆ, ನೀವು ಬನ್ನಿ. ಯೇ, ವುಹೂ. ನಾನ್ ಫ್ರೆಂಡ್ಸ್ ನೆಲ್ಲ ನೋಡಿ, ನಾವು ನಿಮ್ ಜೊತೆ ಬರ್ಬಹುದೇ ಬಾಬ್? ಎಸ್, XYZ. ಇದು ಮಾಜುವಾಗಿತ್ತು, ನಿಮ್ಮನ್ನ ನೆಕ್ಸ್ಟ್ ಟೈಮ್ ಭೇಟಿ ಮಾಡ್ತೀನಿ. ನಾವೊಂದು ಶೇಪ್ ಸ್ಟ್ರೈನ್, ಚೂ ಚೂ ಚೂ, ನಾವೊಂದು ಶೇಪ್ ಸ್ಟ್ರೈನ್.
ಮಿಸ್ಟರ್ ಸರ್ಕಲ್ ನೀನು ತುಂಬಾ ರೌಂಡ್ ಅಂಡ್ ರೌಂಡ್. ನೀನು ಗ್ರೌಂಡ್ ಮೇಲ್ ರೋಲ್ ಮಾಡ್ಬೋದು ಎಲ್ಲ ಕಡೆ. ಮಿಸ್ಟರ್ ಸರ್ಕಲ್ ನೀನು ತುಂಬಾ ರೌಂಡ್ ಅಂಡ್ ರೌಂಡ್. ನೀನು ಗ್ರೌಂಡ್ ಮೇಲ್ ರೋಲ್ ಮಾಡ್ಬೋದು ಎಲ್ಲ ಕಡೆ. ಮಿಸ್ಟರ್ ಸ್ಕ್ವೇರ್ ಗುಡ್ ಮಾರ್ನಿಂಗ್, ಹೆಂಗಿದೀಯಾ? ನಿನ್ನ ನಾಲ್ಕು ಸೈಡ್ ನಾಲ್ಕು ಚೆನ್ನಾಗಿ ನೋಡ್, ನಿನ್ನ ನಾಲ್ಕು ಕಾರ್ನರ್ನು. ಮಿಸ್ಟರ್ ಸ್ಕ್ವೇರ್ ಗುಡ್ ಮಾರ್ನಿಂಗ್, ಹೆಂಗಿದೀಯಾ? ನಿನ್ನ ನಾಲ್ಕು ಸೈಡ್ ನಾಲ್ಕು ಚೆನ್ನಾಗಿ ನೋಡ್, ನಿನ್ನ ನಾಲ್ಕು ಕಾರ್ನರ್ನು. ಮಿಸ್ಟರ್ ಟ್ರಯಾಂಗಲ್ ನಿನ್ ಪಿರಮಿಡ್ ತರ ಕಸ್ತೀಯಾ? ನನ್ ಜೊತೆ ಟ್ರೈನಲ್ ಬರೋಲ್ವಾ ಸ್ಕ್ವೇರ್ ಬಂಡಿರೋ ತರ? ಮಿಸ್ಟರ್ ಟ್ರಯಾಂಗಲ್ ನಿನ್ ಪಿರಮಿಡ್ ತರ ಕಸ್ತೀಯಾ? ನನ್ ಜೊತೆ ಟ್ರೈನಲ್ ಬರೋಲ್ವಾ ಸ್ಕ್ವೇರ್ ಬಂಡಿರೋ ತರ? ಮಿಸ್ಟರ್ ಸ್ಟಾರ್ ಆಕಾಶ ನೋಡ್ತಿದೀಯಾ? ನಿನ್ ಫ್ರೆಂಡ್ಸ್ ರಾತ್ರಿ ಬರ್ತಾರೆ ತುಮ್ ಆಮೇಲೆ. ಮಿಸ್ಟರ್ ಸ್ಟಾರ್ ಆಕಾಶ ನೋಡ್ತಿದೀಯಾ? ನಿನ್ ಫ್ರೆಂಡ್ಸ್ ರಾತ್ರಿ ಬರ್ತಾರೆ ತುಮ್ ಆಮೇಲೆ. ಮಿಸ್ಟರ್ ರೆಕ್ಟ್ಯಾಂಗಲ್ ನಮ್ ಜೊತೆ ಬರ್ತೀಯಾ? ನನ್ ವ್ಯಾಗನಾರ ಮಾಗಿದೆ ಶೇಪ್ ನಿಂತರ ಇದೆ. ಮಿಸ್ಟರ್ ರೆಕ್ಟ್ಯಾಂಗಲ್ ನಮ್ ಜೊತೆ ಬರ್ತೀಯಾ? ನನ್ ವ್ಯಾಗನಾರ ಮಾಗಿದೆ ಶೇಪ್ ನಿಂತರ ಇದೆ. ಮಿಸ್ಟರ್ ಓವಲ್ ಗುಡ್ ಮಾರ್ನಿಂಗ್, ಹೆಂಗಿದೀಯಾ? ನಿನ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ನೀನು ಜೊತೆಲ್ ಬರ್ತೀಯಾ? ಮಿಸ್ಟರ್ ಓವಲ್ ಗುಡ್ ಮಾರ್ನಿಂಗ್, ಹೆಂಗಿದೀಯಾ? ನಿನ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ನೀನು ಜೊತೆಲ್ ಬರ್ತೀಯಾ? ಬಾಯ್ ಬಾಯ್ ಮಕ್ಳ. ಹಾಯ್, ನಾನು ಬಾಬ್. ನಾನು ನಿಮ್ಗೆ ನಂಬರ್ಸ್ ಹೇಳ್ಕೊಡ್ತೀನಿ. ನನ್ನ ವ್ಯಾಗನಲ್ಲಿ ಇರೋ ಎಲ್ಲ ಆಬ್ಜೆಕ್ಟ್ಸ್ ನ ಕೌಂಟ್ ಮಾಡೋಣ. ಒಂದು ಹಾಯ್ ಬಾಬ್. 2 ವಾಚ್ಗಳು. 1 2 ಹೆಲೋ 2 ಹೆಲೋ ಬಾಬ್. 3 ಜಗ್ಗಡು. 1 2 3 ಹಾಯ್ 3 ಹೆಂಗಿದೀಯಾ ಬಾಬ್. 4 ಸೂರ್ಯಗಳು. 1 2 3 4 ಹೇ 4 ನೆಕ್ ಚೆನ್ನಾಗಿದೆಯಾ ಅನ್ಕೊಂಡನೆ. 5 ಛತ್ರಗಳು. 1 2 3 4 5 ಹೇ 5 ಹೇ ಬಾಬ್. 6 ಆರೆಂಜ್ಗಳು. 1 2 3 4 5 6 ಹೇ 6 ಹೆಂಗಿದೆಯಾ ಬಾಬ್. 7 ಆಪಲ್ಗಳು. 1 2 3 4 5 6 7 ಹೆಲ್ಲೋ ಎಳ್ಳು ನಿನ್ನ ನೋಡಿ ಖುಷಿ ಆಯ್ಲು ಬಾಬ್. 8 ಹಾತ್ಗಳು. 1 2 3 4 5 6 7 8 ಹಾಯ್ 8 ಹಾಯ್ ಬಾಬ್. 9 ಲಾಲಿಪಾಪ್ಗಳು. 1 2 3 4 5 6 7 8 9 ಹೇ 8 ಹಲೋ ಬಾಬ್. 2 ಬಾಲ್ಗಳು. 1 2 3 4 5 6 7 8 9 10 ಹೇ 10 ನಿನ್ನ ನೋಡಿ ಖುಷಿ ಆಯ್ತಾ ಬಾಬ್. ಬನ್ನಿ ಎಲ್ಲ ನಂಬರ್ಸ್ ನ ಮಟ್ಟಿಗೆ ಕೌಂಟ್ ಮಾಡೋಣ. 1 2 3 4 5 6
7 8 ಎಂಬುಟು 10. ಹೇ, ನಾನು ಬಾಬ್ ದ ಟ್ರೈನ್. ನಾನು ಟ್ರ್ಯಾಕ್ ಮೇಲೆ ಓಡಿತಿರ್ತೀನಿ. ಪ್ಯಾಸೆಂಜರ್ನ ಒಳಗೆ ಕೂತು ಟ್ರಾವೆಲ್ ಮಾಡಬಹುದು. ನಾನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಗೂಡ್ಸ್ ತಗೊಂಡು ಹೋಗ್ತೀನಿ. ಬನ್ನಿ ಬೇರೆ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಮೀಟ್ ಮಾಡೋಣ. ಲುಕ್, ಅಲ್ಲಿ ಕಾರ್ ಇದೆ. ಹೇ ಬಾಬ್, ನಾನು ಪಿಕ್ನಿಕ್ಗೆ ಹೋಗ್ತಿದ್ದೀನಿ, ಮತ್ತೆ ಸಿಗೋಣ. ನೋಡಿ ಮಕ್ಕಳ, ಅದು ಪೊಲೀಸ್ ಕಾರ್. ನೀನೇನ್ ಮಾಡ್ತಿದೀಯ ಮಿಸ್ಟರ್ ಪೊಲೀಸ್ ಕಾರ್? ನನ್ನೊಳಗೆ ಕೂತಿರೋ ಪೊಲೀಸ್ ಮ್ಯಾನ್ ಕಳ್ಳರನ್ನ ಹಿಡಿತಾರೆ. ಅದು ಅನ್ಯಾಯದ ವಿರುದ್ಧ ಒಂದು ಕಚ್ಚಿದೆಯ ಕೆಲಸ. ಎಲ್ಲಿ ಹೋಗ್ತಿದೆಯಾ ಫೈರ್ ಟ್ರಕ್? ಈಸ್ಟ್ ಫಾಸ್ಟ್ ಆಗಿ ಜನ ಬೆಂಕಿ ಸಿಕ್ಕೊಂಡಿದ್ದಾರೆ. ಫೈರ್ ಫೈಟರ್ ಅವರನ್ನ ಸೇವ್ ಮಾಡೋಕೆ ಹೋಗ್ತಿದ್ದಾರೆ. ಹೇ, ಅಲ್ಲಿ ಬಾತಿದೆ ಆಂಬ್ಯುಲೆನ್ಸ್. ನಾನು ಜ್ವರಮತ್ತುಗೆ ಆಗಿರೋ ಜನರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಏನ್ ಮಾಡ್ತಿದ್ಯಾ ಗಾರ್ಬೇಜ್ ಟ್ರಕ್? ಅಲ್ಲಿ ನೋಡು, ಫೋಕ್ ಲಿಫ್ಟ್ ಮತ್ತು ಬುಲ್ಡೋಸರ್. ಹೇ ಗಾಯ್ಸ್, ಏನ್ ಮಾಡ್ತಿದ್ದೀರಾ? ಹಾಯ್ ಬಾಬ್, ನಾನು ಅಡಚಣೆಯನ್ನು ಮೂವ್ ಮಾಡಿ ಫೋಕ್ ಲಿಫ್ಟ್ಗೆ ಹೆಲ್ಪ್ ಮಾಡ್ತೀನಿ. ಹಾಯ್ ಬಾಬ್, ನಾನು ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಅಲ್ಲಿ ಹೆಲ್ಪ್ ಮಾಡ್ತೀನಿ. ಗಾಯ್ಸ್, ಒಳ್ಳೆ ಕೆಲಸ. ಅಲ್ಲಿ ನೋಡು, ಹೆಲಿಕಾಪ್ಟರ್ ಹಾರ್ತಿದೆ. ಬಾಯ್ ಬಾಬ್. ಹೇ ಟೋ ಟ್ರಕ್, ನೀನ್ ಏನ್ ಮಾಡ್ತಿದೀಯಾ? ನಾನು ಹಾಲದ ಕಾರ್ಗಳನ್ನ ಟೋ ಮಾಡ್ತೀನಿ. ಡಿಫ್ರೆಂಟ್ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಕಲಿತು ನಿಮಗೆ ಮಜಾ ಬಂತು ಅನ್ಕೊಂತೀನಿ. ಹಾಯ್ ಮಕ್ಳ, ನಾನು ಬಾಬ್. ಇವತ್ತು ನಾವು ಆಲ್ಫಾಬೆಟ್ಸ್ ಕಲಿತಿದ್ದೇವೆ. ಎ ನಾವು ಹುಡುಕ್ಬೇಕಾಗಿರೋ ಮೊದಲೈನ ಲೆಟರ್. ಬನ್ನಿ ಎನ ಹುಡುಕೋಣ. ಮಕ್ಳ, ನಿಮ್ಗೆ ಎ ಕಾಣಿಸ್ತಿದೀಯಾ? ಅವನು ಲ್ಯಾಂಪ್ ಪೋಸ್ಟ್ ಹಿಂದೆ ಬಚ್ಚಿತ್ಕೊಂಡಿದ್ದಾನೆ. ಹಾಯ್ ಬಾಬ್. ಏಯ್, ನೀನ್ ನನ್ ಜೊತೆ ಬರ್ತೀಯಾ? ಎಸ್ ಬಾಬ್. ನೀನಲ್ಲಿ ಏನ್ ಮಾಡ್ತಿದೀಯಾ ಬಿ? ನಾನಿನ್ನ ಹುಡುತಿಂದೆ. ನೀನ್ ನೋಡಿದ್ರೆ ಇಲ್ಲೇ ಇದೀಯಾ? ನೋಡಿ ಮಕ್ಳ, ಸಿ ಅಲ್ದಿದ್ದಾನೆ, ಅವನೆಲ್ಲೋ ಹೋಗ್ತಿದ್ದಾನೆ ಅನ್ಸತ್ತೆ. ಹಾಯ್ ಬಾಬ್. ಹಾಯ್ ಸಿ, ಎಲ್ ಹೋಗ್ತಿದೀಯಾ? ನಾನು ಪಾರ್ಕ್ಗೆ ಹೋಗ್ತಿದ್ದೀನಿ. ನೀನ್ ನಮ್ ಜೊತೆ ಬಾ. ಡಿ, ನೀನ್ ಮರದ ಹಿಂದೆ ಏನ್ ಮಾತಾಡ್ತೀಯಾ? ನಾನು ಕಣ್ಣು ಮುಚ್ಚಲೆ ಆಡ್ತಿದ್ದೀನಿ. ನೀನ್ ನಮ್ ಜೊತೆ ಫನ್ ರೈಡ್ಗೆ ಬರ್ತೀಯಾ? ಹಾಯ್ ಇ, ನೀನ್ ಹೆಂಗಿದೀಯಾ? ನೀನ್ ನಮ್ ಜೊತೆ ಬರ್ತೀಯಾ? ಹಾಯ್ ಬಾಬ್, ನಾನ್ ಚೆನ್ನಾಗಿದ್ದೀನಿ. ನಾನ್ ನಿನ್ ಜೊತೆ ಬರ್ತೀನಿ. ಯೇ! ಮಕ್ಳ, ಏನಾಡು? ಓ ಅಯ್ಯೋ ದೇವ್ರೆ, ಅದು ಎಫ್. ಹಾಯ್ ಬಾಬ್. ಹಾಯ್ ಜಿ, ಎಲ್ಲಿ ಹೋಗ್ತಿದೀಯಾ? ನಾನು ಎಚ್ ನ ಮೀಟ್ ಮಾಡಕ್ಕೆ ಹೋಗ್ತಿದ್ದೀನಿ. ನೀವು ಬನ್ನಿ.
ಹಾಯ್ ಎಚ್. ಹಾಯ್ ಬಾಬ್. ಜಿ ಬಾ ಬಾಬ್ ಜೊತೆ ಹೋಗೋಣ. Yes! ಮಕ್ಳ ನೆಕ್ಸ್ಟ್ ಲೆಟರ್ ಕಾರ್ಡು INJ. ನಾವು ಬಸ್ಗೆ ಕೇಳಿದ್ರಿ, ಅದು ನಮ್ನ ಬೋಟಿಂಗ್ ಐಲ್ಯಾಂಡ್ಗೆ ಕಾಕೊಂಡು ಹೋಗುತ್ತೆ. ನಾನು ಬೋಟಿಂಗ್ ಐಲ್ಯಾಂಡ್ಗೆ ಹೋಗ್ತಿದ್ದೀನಿ, ನೀವೇಂದ್ರ ನನ್ ಜೊತೆ ಬನ್ನಿ. ಮಕ್ಳ ಕೇನ ನೋಡಿ, ಅವನು ಸ್ವಿಂಗ್ ಮೇಲೆ ಇದ್ದಾನಿ. ಬಾಬ್, ನಾನು ನನ್ ಫ್ರೆಂಡ್ ಆಯ್ ಮತ್ತೆ ಜೆ ಜೊತೆ ಬರ್ಲಾ? ಎಸ್, ನನಗೆ ತಂದಿರಿ, ನಾನು ಬರ್ತೀನಿ. ಹಾಯ್ ಎಮ್, ಏನ್ ಮಾಡ್ತಿದೀಯಾ? ಹಾಯ್ ಬಾಬ್, ನಾ ಮನೆಗೆ ಹೋಗ್ತಿದ್ದೀನಿ, ನೀನು ನಮ್ ಜೊತೆ ಬಾ. Yes! ಹಾಯ್ ಎನ್. ಹಾಯ್ ಓ. Hi, Bob. Hi, Bob. ಹಾಯ್ ಪಿ. ಕ್ಯೂ ಎಲ್ಲಿದ್ದಾನೆ? ಹಾಯ್ ಬಾಬ್, ನಾನು ಕ್ಯೂನ ಹುಡುಕ್ತಾ ಇದ್ದೀನಿ, ನೀನ್ ನಂಗೆ ಹೆಲ್ಪ್ ಮಾಡುತ್ತೀಯಾ? ಅಲ್ಲಿದ್ದಾನೆ ನೋಡು, ಆ ಮನೆ ಹಿಂದೆ ಬಚ್ಚತ್ಕೊಂಡಿದ್ದಾನೆ. ನೋಡಿ ಮಕ್ಳ, ಎಸ್ ಅಲ್ಲಿದ್ದಾನೆ. ಹಾಯ್ ಬಾಬ್, ನಾನ್ ಆರ್ಗೆ ಕೇಳ್ತಿದ್ದೀನಿ. ಹಾಯ್ ಬಾಬ್. ಹಾಯ್ ಟಿ, ನೀನ್ ಎಲ್ಲಿಗಾದ್ರೂ ಹೋಗ್ತಿದೀಯಾ? ಹಾಯ್ ಬಾಬ್, ನಾನು ಯು ಮತ್ತೆ ವಿನ ಮೀಟ್ ಮಾಡಕ್ಕೆ ಸಿಟಿಗೆ ಹೋಗ್ತಿದ್ದೀನಿ. ಬಾ, ಎಲ್ಲರೂ UN V ಒಟ್ಟಿಗೆ ಹೋಗೋಣ. ಹಾಯ್ UN V, ನನ್ ಜೊತೆ W ನ ಮೀಟ್ ಮಾಡಕ್ಕೆ ಬರ್ತೀಯಾ? ಎಸ್, ನಾವು W ನ ಮೀಟ್ ಮಾಡಕ್ಕೆ ಹೋಗ್ತಿದ್ದೀನಿ, ಎಲ್ಲರೂ ಒಟ್ಟಿಗೆ ಹೋಗೋಣ. ಹಾಯ್ W. ಹಾಯ್ ಬಾಬ್, ನಾನ್ ನನ್ನ ಫ್ರೆಂಡ್ಸ್ TVU ಗೆ ಕೇಳ್ತಿದ್ದೀನಿ, ನೀನವ್ರನ್ನ ನೋಡಿದೀಯಾ? ಎಸ್, ಅವರು ನನ್ ಜೊತೆ ಇದ್ದಾರೆ, ನೀವು ಬನ್ನಿ. ಯೇ, ವುಹೂ! ನಾನ್ ಫ್ರೆಂಡ್ಸ್ ನೆಲ್ಲ ನೋಡಿ, ನಾವು ನಿಮ್ ಜೊತೆ ಬರ್ಬಹುದೇ ಬಾಬ್? ಎಸ್, X, Y and Z. ಇದು ಮಾಜುವಾಗಿತ್ತು, ನಿಮ್ಮನ್ನ ನೆಕ್ಸ್ಟ್ ಟೈಮ್ ಭೇಟಿ ಮಾಡ್ತೀನಿ. ಹಾಯ್, ನಾನು ಬಾಬ್ ದ ಟ್ರೈನ್. ನೀವ್ ನನ್ ಜೊತೆ ಆಲ್ಫಾಬೆಟ್ ಸಾರಿಗೆ ಬಾರ್ತೀರಾ? A, B, C and D, E, F, G, H, I, J, K, L and M, N, O, P, Q, R, S, T, U and V, W, X and Y and Z. ಮಜವಾಗಿತ್ತು ಅಲ್ವಾ? ಈಗ Z ಇಂದ ಸ್ಟಾರ್ಟ್ ಮಾಡೋಣ. Z and Y and X and W, V and U and T and S, R and Q and P and O, N and M and L, K, J, I and H and G and F, E, D, C and B and A. ಇನ್ನೊಂದು ಸಾಲ A ಇಂದ ಎಲ್ಲರೂ ಒತ್ತಿಗೆ ಅದೋಣ. A and B and C and D, E and F
H I J and K and L and M N and O and P Q R S and T and U and V W X and Y and Z. ನೀವು ಬಾಂಬ್ ಟ್ರೈನ್ ಜೊತೆ ಆಲ್ಫಾಬೆಟ್ಸ್ ಎಂಜಾಯ್ ಮಾಡಿದ್ರಾ? ಮತ್ತೆ ಸಿಕ್ಕೋಣ.